TV24 ಕನ್ನಡ ನ್ಯೂಸ್ಗೆ ಸ್ವಾಗತ. ಮಾರಿಹಾಳ ಗ್ರಾಮದಲ್ಲಿ ಪುನೀತ್ ರಾಜ್ಕುಮಾರ್ ಅವರ ಪುಣ್ಯಸ್ಮರಣೆ ಹಾಗೂ ಕರ್ನಾಟಕ ರಾಜ್ಯೋತ್ಸವದ ಸಮಾರಂಭ. ಹೌದು ವೀಕ್ಷಕರೇ, ಪುನೀತ್ ರಾಜ್ಕುಮಾರ್ ಅವರಿಗೆ ಕರ್ನಾಟಕ ರತ್ನ ಪ್ರಶಸ್ತಿ ನೀಡಿದ ಸಿಎಂ ಬಸವರಾಜ ಬೊಮ್ಮಾಯಿ ಅವರಿಗೆ ಅಭಿನಂದನೆಗಳನ್ನು ತಿಳಿಸಿದ ಪುನೀತ್ ರಾಜ್ಕುಮಾರ್ ಅವರ ಧರ್ಮಪತ್ನಿ ಅಶ್ವಿನಿ ಅವರಿಗೆ ಮತ್ತು ಸರ್ಕಾರಕ್ಕೆ ಅಭಿನಂದನೆಗಳನ್ನು ತಿಳಿಸಿದ ನಟ ಶಿವರಾಜ್ ಕುಮಾರ್ ಅವರ ಪರವಾಗಿ ಹಾಗೂ ಕರ್ನಾಟಕದ ಜನತೆಯ ಪರವಾಗಿ ಅಭಿನಂದನೆಗಳನ್ನು ತಿಳಿಸುತ್ತಿರುವ TV24 ಸಂಪಾದಕರಾದಂತಹ ಅನ್ವರ್ ಜಮಾದಾರ್ ಅವರಿಂದ ಸಮಸ್ತ ಕರ್ನಾಟಕ ಸರ್ಕಾರಕ್ಕೆ, ಕರ್ನಾಟಕದ ಜನತೆಯ ಪರವಾಗಿ ಹಾಗೂ ರಾಜ್ ಕುಟುಂಬದ ಪರವಾಗಿ TV24 ಕನ್ನಡ ಸಂಪಾದಕರಾದಂತಹ ಅನ್ವರ್ ಜಮಾದಾರ್ ಅವರಿಂದ ಅಭಿನಂದನೆಗಳನ್ನು ಸಲ್ಲಿಸಲಾಗಿದೆ. ಹಾಗೆ ಮಾರಿಹಾಳ ಗ್ರಾಮದಲ್ಲಿ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಪುಣ್ಯಸ್ಮರಣೆ ಹಾಗೂ ಕರ್ನಾಟಕ ರಾಜ್ಯೋತ್ಸವದ ಪರವಾಗಿ ಪುನೀತ್ ಅಭಿಮಾನಿ ಬಳಗ ಮಾರಿಹಾಳ ಭುವನೇಶ್ವರಿಯ ಪೂಜೆಯನ್ನು ಸಲ್ಲಿಸುತ್ತಾ ರಾಜಶೇಖರ್ ಕರಲಿಂಗನವರ್ ಮತ್ತು ಮಲ್ಲಿಕಾರ್ಜುನ ಕೋಟಿ ಮತ್ತು ಮಹೇಶ್ ರೇವಣ್ಣವರ್ ಸೇರಿದಂತೆ ಜ್ಯೋತಿಯನ್ನು ಬೆಳಗಿಸಿ ನಾಗೇಶ್ ಕುಂಬಾರ್ CISF ಯೋಧ ರಿಬ್ಬನ್ ಅನ್ನು ಕಟ್ ಮಾಡಿ ಸಮಾರಂಭಕ್ಕೆ ಉದ್ಘಾಟನೆಯನ್ನು ಮಾಡಿದ್ದಾರೆ. ಹಾಗೆ ಇವತ್ತಿನ ದಿನ ಕರ್ನಾಟಕದ ರಾಜ್ಯೋತ್ಸವದ ನಿಮಿತ್ತವಾಗಿ ಮಾರಿಹಾಳ ಗ್ರಾಮದ ಪುನೀತ್ ರಾಜ್ಕುಮಾರ್ ಅವರ ಅಭಿಮಾನಿ ಬಳಗ ಎಲ್ಲ ಪುನೀತ್ ರಾಜ್ಕುಮಾರ್ ಅವರ ಅಭಿಮಾನಿ ಬಳಗಕ್ಕೆ ಅನ್ನ ದಾಸೋಹವನ್ನು ಮಾಡಲಾಗಿದ್ದು ಗ್ರಾಮದ ಹಿರಿಯರು, ಚಿಕ್ಕ ಮಕ್ಕಳು, ಸಹೋದರ ಸಹೋದರಿಯರು ಪಾಲ್ಗೊಂಡಿದ್ದು ಸಂತೋಷವನ್ನು ವ್ಯಕ್ತಪಡಿಸಿದ್ದಾರೆ. ಒಂದು ಕಡೆ ದುಃಖದ ವಿಷಯ, ಇನ್ನೊಂದು ಕಡೆ ರಾಜ್ಯೋತ್ಸವ ಯಾವುದನ್ನು ಅರಗಿಸಿಕೊಳ್ಳಲಾಗದೆ ಕರ್ನಾಟಕ ರಾಜ್ಯೋತ್ಸವವನ್ನು ಆಚರಣೆ ಮಾಡಲಾಯಿತು. ಪ್ರತಿನಿಧಿ ಈರಣ್ಣ ನಂದಗಾವಿ. ತಾಜಾ ಸುದ್ದಿಗಾಗಿ TV24 ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.